ఇక్కడ ఆకాశంలో కనలేదా పిల్లర్ సైజ్ ಸ್ನೇಹಿತರೆ ಗುಡ್ ಮಾರ್ನಿಂಗ್. ಇಲ್ಲಿ ನೋಡಿ ಪೀಕಾಕ್ ಇದೆ, ಮುಂದೆ ಅಲ್ಲ ಅದ್ರೂ ಮುಂದೆ. ಓ ಎಲ್ಲ ಹಾರೋಗ್ಬಿಡ್ತು, ಇಲ್ಲೇ ಇತ್ತು. ಪೀಕಾಕ್ಸ್ ಆರ್ ಲೈಕ್ ಆಲ್ಮೋಸ್ಟ್ ಎವ್ರಿವೇರ್ ನೋಡೇಸ್. ಆಯಿತು, ಮಾರ್ನಿಂಗ್ ಒಳ್ಳೆ ಬಿಸಿ ಬಿಸಿ ಕಾಫಿ ಕುಡಿದ್ವಿ. ಇವತ್ತು ನಾವು ನಿಮ್ಗೆ ಗೊತ್ತು ಶರಾವತಿ ಅಡ್ವೆಂಚರ್ ಕ್ಯಾಂಪಲ್ಲಿ ಇದ್ದೀವಿ, ಮೂರನೇ ದಿನ ಇವತ್ತು. ಸೊ ನಮ್ಮ ರೈಡ್ನ ಕಂಟಿನ್ಯೂ ಮಾಡೋದಕ್ಕೆ ಮುಂಚೆ ನಾವು ಬೆಳಗ್ಗೆ ಎದ್ದು ಇವಾಗ ಆಲ್ಮೋಸ್ಟು ಯಾ 7 ಗಂಟೆ ಆಗಿದೆ ಟೈಮು. ಶರಾವತಿ ಅಂದರೆ ನಿಮಗೆ ಗೊತ್ತು ಜೋಗ್ ಫಾಲ್ಸ್ ನೆನಪು ಆಗೇ ಆಗುತ್ತೆ. ಸೊ ನಾವು ಇಲ್ಲಿಂದ ಇವಾಗ ಜೋಗ್ ಫಾಲ್ಸಿಗೆ ಹೊರಡೋದಕ್ಕೆ ರೆಡಿ ಆಗಿದ್ದೀವಿ. ಜೋಗ್ ಫಾಲ್ಸಲ್ಲಿ ನಿಮಗೆ ಮುಂಗಾರು ಮಳೆ ಸ್ಪಾಟು ಕೂಡ ಕರ್ಕೋಗ್ತಾ ಇದ್ದೀವಿ. ಸ್ಪೆಷಲ್ ಎಂಟ್ರಿ ನೋಡಿ, ಜೀಪ್ಸ್ ಎಲ್ಲ ರೆಡಿ ಇದೆ. ನಮಸ್ಕಾರ ಅಂದ್ಬಿಡಿ ಅಣ್ಣ ಎಲ್ಲರಿಗೂ ಒಂದ್ಸಲ. ನಮಸ್ಕಾರ, ನಮಸ್ಕಾರ. ಹಾಂ, ಗುಡ್ ಮಾರ್ನಿಂಗ್. ಸೊ ನಾನು ಇಲ್ಲಿ ಕೆಳಗಡೆ ರಿಸೆಪ್ಷನ್ ಆಫೀಸಿಗೆ ಬಂದಿದ್ದೀನಿ. ಇಲ್ಲಿ ಇನ್ನೂ ಡೀಟೇಲಾಗಿ ಹಾಕಿದ್ದಾರೆ ಏನು ಅಮೌಂಟು ಎಲ್ಲ ಅಂತ. ನಿಮ್ಗೊಂದ್ಸಲ ತೋರಿಸ್ತೀನಿ, ಬೇಕಂದರೆ ವೀಡಿಯೋ ಪಾಸ್ ಮಾಡಿ ಓದ್ಬೋದು ನೀವು. ನಾನು ಒಂದ್ಸಲ ಸುಮ್ಮನೆ ನಿಮ್ಗೊಂದ್ಸಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಶರಾವತಿ ಅಡ್ವೆಂಚರ್ ಕ್ಯಾಂಪ್ ನೋಡಿ, ಡಿಲೆಕ್ಸ್ ಪ್ಯಾಕೇಜ್ ಅಂತಂದರೆ ನಿಮಗೆ ಅದರಲ್ಲಿ ಸ್ಟೇ, ಲಂಚು, ಡಿನ್ನರು, ಬ್ರೇಕ್ಫಾಸ್ಟು, ವಾಟರ್ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ, ಜೆಟ್ ಸ್ಕಿಂಗ್ ಮಾತ್ರ ಎಕ್ಸ್ಟ್ರಾ ಏನೆಲ್ಲ ಇನ್ಕ್ಲೂಡ್ ಆಗುತ್ತೆ. ಜೋಗ್ ಫಾಲ್ಸು ಕರ್ಕೋಗ್ತಾರೆ, ಹೈಕಿಂಗು, ನೇಚರ್ ವಾಕ್ ಎಲ್ಲ ಕರ್ಕೋಗ್ತಾರೆ. ಸೊ ಇದು ನಿಮಗೆ ವೀಕೆಂಡಲ್ಲಿ 4720 ಆಗುತ್ತೆ, ಅದೇ ವೀಕ್ ಡೇ ಅಲ್ಲಿ ನಿಮಗೆ 4012 ರುಪೀಸ್ ಅಂತೆ. ಸ್ಪೆಷಲ್ ಪ್ಯಾಕೇಜಿಂಗ್ ನಿಮಗೆ ಟಿ ವಿ ಮತ್ತು ಎ ಸಿ ಆ್ಯಡ್ ಆಗುತ್ತೆ, ಇನ್ನೆಲ್ಲ ಏನಿಲ್ಲ, ಇವೆಲ್ಲ ಒಬ್ಬರಿಗೆ ರೇಟು. ಬಟ್ ಇನ್ಕ್ಲೂಡಿಂಗ್ ಒಳ್ಳೆ ಬಫೆ, ಒಳ್ಳೆ ಬ್ರೇಕ್ಫಾಸ್ಟು, ಆ್ಯಕ್ಚುಲಿ ಇಟ್ಸ್ ವರ್ತು. ಸಪ್ರೇಟಾಗಿ ಜೆಸ್ಕಿ ಅಷ್ಟೇ ಮಾಡಬೇಕಂದ್ರೆ 600, ಇಲ್ಲ ಇನ್ನೂ ನೀವು ಪೂರ್ತಿ ಪ್ಯಾಕೇಜ್ ತೊಗೊಳ್ಳದೆ ಸಪ್ರೇಟಾಗಿ ಬೋಟ್ ರೈಡು ಆ ಥರ ಎಲ್ಲ ಮಾಡೋದಿದ್ರೆ ಇಲ್ಲಿ ನಿಮಗೆ ಹಾಕಿದ್ದಾರೆ. ಐ ಥಿಂಕ್ ಇವಾಗ ನೆನಪಾಯ್ತು, ಆ್ಯಕ್ಚುಲಿ ನಾವು 2008-09 ಟೈಮಲ್ಲಿ ಫ್ರೆಂಡ್ಸ್ ಎಲ್ಲ ಬಂದಿದ್ವಿ ಇಲ್ಲಿಗೆ. ಇದು ಆ್ಯಕ್ಚುಲಿ ಹಿಂದೆ ಇನ್ನೊಂದು ಗೇಟ್ ಇದೆಲ್ಲ, ಆ ಕಡೆಯಿಂದ ಎಂಟ್ರಿ ಮಾಡ್ಬೋದು ನೀವು. ಆವಾಗ ನಾವು ಫ್ರೆಂಡ್ಸ್ ಎಲ್ಲ, ಕಾಲೇಜ್ ಫ್ರೆಂಡ್ಸು, ಬಿ ಸಿ ಎ ಮಾಡ್ತಾ ಇದ್ದೆ ನಾನು, ಆ ಮೈಸೂರು ಫ್ರೆಂಡ್ಸ್ ಎಲ್ಲ, ನಾವು ಗೋವಾ ಟ್ರಿಪ್ ಹೋಗ್ಬೇಕಿದ್ರೆ ಇಲ್ಲಿ ಬಂದು ಇಲ್ಲೆಲ್ಲ ವೀವೆಲ್ಲ ನೋಡಿಕೊಂಡು ಏನೇನೋ ಪೋಸ್ಗಳು ಕೊಟ್ಕೊಂಡು ಫುಲ್ ಕಾಟ್ಲೈ ಮಾಡ್ಕೊಂಡು ಹೋಗಿದ್ವಿ. ಆಮೇಲೆ ಇನ್ನೊಂದು ಏನಂದರೆ, ಈ ಪಾಯಿಂಟಿಗೆ ಆ್ಯಕ್ಚುಲಿ ನೀವು ಬಂದರೆ ಎಷ್ಟೊತ್ತಂಕ ಬೇಕಿದ್ರು ಇರ್ಬೋದು ಇಲ್ಲಿ. ಬಟ್ ನೋಡಿ, ಫಸ್ಟ್ ಒಂದು ಸ್ವಲ್ಪ ನೀರೆಲ್ಲ ಹರಿತಾ ಇರೋದು ನೋಡೋಣ. ಬಟ್ ಅಲ್ಲಿ ಕೆಳಗಡೆ ಫರ್ದರ್ ಡೌನ್ ಇಳಿಬೇಕು, ನಾವು ಇವಾಗ ಡೌನ್ ಇಳಿತಾ ಇದ್ದೀವಿ. ಅಲ್ಲಿ ನಿಮ್ಗೊಂದು ಪಾಯಿಂಟ್ ಇದೆ, ಅಲ್ಲಿ 8:30 ಮೇಲೆ ಬಿಡೋದಿಲ್ಲ. ಸೊ ಇವಾಗೆ ಬ್ರಷ್ಟ್ ಹೋಗಿ ನೋಡ್ಕೊಂಡು ಬರಬೇಕು. ಸೊ ಬೆಳಗಿನ ಜಾವ ಬೇಗ ಬಂದರೆ ಹೆಲ್ಪ್ ಆಗುತ್ತೆ ನಿಮಗೆ. ಆ ಕಡೆಯಿಂದ ಬಂದರೆ ಈ ಕಡೆಗೆ ಒಳ್ಳೆ ಬ್ಯೂಟಿಫುಲ್ ಡೀಪ್ ವೀವ್ ಸಿಗುತ್ತೆ. ಓ ಯಸ್, ಕಮ್ ಆನ್ ಗೈಸ್, ಕ್ರೇಜಿ ಬ್ರೋ. ನೋಡಿ ನಮ್ಮ ಅಣ್ಣ ಕ್ಲೀನಾಗಿ ಕರೆಕ್ಟ್ ಪಾಯಿಂಟಿಂದ ತೋರಿಸ್ತಾ ಇದ್ದಾರೆ. ಅದು ಫುಲ್ ನೋಡಿ, ಅವರು ಹಿಂಗೆ ಎಕ್ಸೈಟ್ ಆಗಿದ್ದಾರೆ. ಅಲ್ಲಿ ಅಲ್ಲಿ. ಸೊ ಲೆಟ್ಸ್ ಟೇಕ್ ಎ ಡೀಪರ್ ಲುಕ್. ಪಾಪುನೇ ಮಾಡ್ತಾರೆ. ನಾವು ಒಂದು ಡೀಪರ್ ಲುಕ್ ತಗೊಳ್ಳೋಣ. ಡೀಪರ್, ವಾವ್ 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 ವಾವ್. ಇದಕ್ಕೆ ಹೇಳೋದು ಮಲ್ಕೊಂಡು ಕೆಳಗಡೆ ಜವಾನ್ ಮಟ್ಟ ಮೇಲ್ಗಡೆ ಆಕಾಶನೂ ಕಾಣ್ತಾ ಇದೆ ನಮಗೆ ಅಂತ ಹೇಳ್ಬಿಟ್ಟು ಸ್ಕ್ರೀನಲ್ಲಿ. ಒನ್ ಆಫ್ ದ ಬೆಸ್ಟ್ ಫೀಲ್ಸ್ ಆ್ಯಂಡ್ ಫೀಲಿಂಗ್ಸ್ ಅದ. ಸಂಗ ಕೆಳಗೆ ಬಿದ್ದರೆ ಓಕೆ, ಆ ಥರ ಮಲಗಿದ್ದೀನಿ ನಾನು, ತೋರಿಸ್ಲಾ ಹೇಗಿದೆ ಅಂತ ನೋಡಿ. ಯಸ್, ಲೆಟ್ಸ್ ಗೋ ಡೌನ್ ಡೀಪರ್ ಆ್ಯಂಡ್ ಡೀಪರ್. ಪರವಾಗಿಲ್ಲ,
ಮೂವ್ ಮಾಡಕ್ಕೆ ಹೋಗಲ್ಲ. ಕೆಳಗಡೆ ನೋಡಿದ್ರೆ ಅಪ್ಪ ತಲೆ ತಿರುಗಬೇಕು ಅಷ್ಟು ಡೀಪ್ ಇದೆ. ಏನು ಬರೀತಾರೆ ನಾನು ಕಲ್ಲ ಮೇಲೆ ಕೂತಿದ್ದೀನಿ ಅಂತ ರಾಕ್ ಫಾರ್ಮೇಶನ್ ಇರುತ್ತಲ್ಲ ಅದ್ರ ಮೇಲೆ ಕೂತಿದ್ದೀನಿ ಹಿಂಗೆ ಎಲ್ಲ ಧೈರ್ಯ ಇದ್ರ ಮೇಲೆ ನೋಡಿ. ಈ ಕಡೆ ಕೆಳಗಡೆ ಹಾಲೋ ಇದೆ ಫುಲ್ಲು ಅಂದರೆ ಹಾಲೋ ಅಂದರೆ ಕೆಳಗಡೆಗೆ ಏನು ಸಪೋರ್ಟ್ ಇಲ್ಲ ಏನೋ ಧೈರ್ಯ ಮಾಡಿ ಕೂತಿದ್ದೀವಿ ಅಷ್ಟೇ. ಸೊ ಈ ಥರ ಜಾಗಕ್ಕೆ ಬಂದಾಗ ಎಷ್ಟು ಎಂಜಾಯ್ ಮಾಡ್ತೀರಾ ಅಷ್ಟೇ ಕೇರ್ಫುಲ್ಲಾಗಿ ಕೂಡ ಇರಿ ನೀವು. ಬಿಕಾಸ್ ತುಂಬ ಡೀಪ್ ಇರುತ್ತೆ, ಅದು ಹುಡುಗಾಟ ಎಲ್ಲಾಟ ಮಾಡೋಕ್ಕೋಗಿ ಜೀವ ಕಳ್ಕೊಳ್ಳೋ ಥರ ಆಗಬಾರ್ದು. ಬಿಕಾಸ್ ಕೆಲವು ಸಾವುಗಳೆಲ್ಲ ನಡೆದಿರುತ್ತೆ ಹಿಂಗೆ ಬಂದು ಏನೋ ನೋಡೋಕ್ಕೆ ಬಂದಿರ್ತಾರೆ ಎಂಜಾಯ್ ಮಾಡೋಕ್ಕೆ ಬಂದಿರ್ತಾರೆ ಮಿಸ್ ಆಗಿಬಿಟ್ಟಿರುತ್ತೆ. ಸೊ ಕೇರ್ಫುಲ್ಲಾಗಿರಿ ಬಿಕಾಸ್ ನೋಡಿ ತುಂಬ ಅಂದರೆ ತುಂಬ ಡೀಪ್ ಇದೆ. ಆ್ಯಕ್ಚುಲಿ ಇಷ್ಟು ಡೀಪ್ ಇದೆ ಅಂತಂದರೆ ನೀವೇ ಯೋಚನೆ ಮಾಡಿ, ಇದು ಭಾರತದಲ್ಲಿ ಮೂರನೇ ಹೈಯೆಸ್ಟ್ ವಾಟರ್ ಫಾಲ್ಸ್ ಅಂತ ಹೇಳಿ ಕರೀತಾರೆ. ಮೊದಲನೇದು ನಾವು ಹೋಗಿದ್ವಿ, ನಿಮಗೆ ತೋರಿಸಿದೆ, ನಮ್ಮ ನಾರ್ತ್ ಈಸ್ಟ್ ಏರೀಸಲ್ಲಿ ಮೇಘಾಲಯದಲ್ಲಿ ನೋಕಾಲಿಕಾಯಿ ಫಾಲ್ಸ್ ಅಂತ ಇದೆ, ಅದು ಮೊದಲನೇದು. ಎರಡನೇದು ದೂಧ್ ಸಾಗರ್, ಮೂರನೇದು ಇದೇನೆ ನಮ್ಮ ಜೋಗ್ ಫಾಲ್ಸು. ಸೊ ಇಷ್ಟು ಡೀಪ್ ಇದೆ ಅಂತೇಳಿದ್ರೆ ನಾವು ತುಂಬ ಕೇರ್ಫುಲ್ಲಾಗಿ ಇರಬೇಕು ಅಂತೇಳಿ ನಾನು ನಾನು ಹೇಳ್ತೀನಿ ನಿಮಗೆ. ನೋಡಿ ಇವಾಗ ನಿಮಗೆ ಕಾಣ್ತಾ ಇರೋದ್ರಲ್ಲಿ ಝೂಮ್ ಹಾಕೋಣ. ಮೊದಲನೇದು ಕಾಣ್ತಾ ಇದೆ ನೋಡಿ, ಅದೇ ರಾಜ. ಸೆಕೆಂಡ್ನೇದು ರೋರರು, ಮೂರನೇದು ನಿಮಗೆ ಬಂದುಬಿಟ್ಟು ರಾಕೆಟ್. ಅದು ಸ್ಟ್ರೀಮ್ಸಲ್ಲಿ ಪಾಸ್ ಆಗುತ್ತೆ ಮೂರನೇದು, ಅದಕ್ಕೆ ರಾಕೆಟು. ನೋಡಿ ಏನು ಸೂಪರ್ಬಾಗಿ ಕಾಣ್ತಾ ಇದೆ. ಆಮೇಲೆ ನಾಲ್ಕನೇದಕ್ಕೆ ಹಾಗೆ ಬಂದರೆ ಅದೇ ರಾಣಿ, ದ ಕ್ವೀನ್. ಸೊ ಏನಕ್ಕಪ್ಪ ಅಂತಂದರೆ ಸೈಲೆಂಟಾಗಿ ಪೀಸ್ಫುಲ್ಲಾಗಿ ಅರಿತಾ ಇದ್ದಾಳೆ ಅವಳು. ಅದಕ್ಕೇ ಒಟ್ಟಿನಲ್ಲಿ ಸೂಪರ್ಬ್ ಎಕ್ಸ್ಪೀರಿಯನ್ಸು ಜೋಗ್ ಫಾಲ್ಸ್ದು. ತೀರ್ಥಹಳ್ಳಿಯಲ್ಲಿ ಆರ್ಜಿನ್ ಆಗೋ ಈ ಫಾಲ್ಸು ಬಂದು ಇಲ್ಲಿ ಶಿವಮೊಗ್ಗ ಡಿಸ್ಟ್ರಿಕ್ಟಲ್ಲಿ ಸೇರುತ್ತೆ. ಸಕ್ಕದಾಗಿದೆ ಸುತ್ತಲೂ ವ್ಯೂ ಕೂಡ, ನೇಚರು ಸಖತ್ ಚೆನ್ನಾಗಿ ಅನ್ಸುತ್ತೆ ನೋಡೋದಕ್ಕೆ. ಝೂಮ್ ಔಟ್ ಮಾಡೋಣ, ಝೂಮ್ ಔಟ್ ಮಾಡಿ ಒಂದ್ಸಲ ನೋಡೋಣ. ಸೂಪರ್. ಸೊ ನಿಮ್ಗೆ ಅಲ್ಲಿ ಒಂದು ಮನೆ ಕಾಣ್ತಾ ಇದೆ ನೋಡಿ, ಪಾಯಿಂಟು. ಅಲ್ಲೇ ಹೋಗ್ಬಿಟ್ಟು ನಾವು ಅಲ್ಲಿಂದ ಆ ಫಾಲ್ಸ್ ಪ್ರಾಪರ್ ಸ್ಪಾಟಿಂಗ್ ಎಲ್ಲ ಮಾಡಿದ್ದು ಅವಾಗಲೇ. ಈ ಥರ ಕಾಣ್ತಾ ಇತ್ತು ನಮಗೆ. ಫೈನಲಿ ಶರಾವತಿ ಅಡ್ವೆಂಚರ್ ಕ್ಯಾಂಪಿಂದ ಹೊರಟಿದ್ದೀವಿ. ಇವತ್ತು ಸ್ವಲ್ಪ ಟೈಮು ಹಂಟರ್ ಓಡಿಸೋಣ ಅಂತ ಹೇಳಿ ಹಂಟರ್ ತೊಗೊಂಡಿದ್ದೀವಿ. ಲೆಟ್ಸ್ ಗೋ ಫಾರ್ ದ ಹಂಟ್. ನಮ್ಮ ನೆಕ್ಸ್ಟ್ ಡೆಸ್ಟಿನೇಷನ್ ಎಲ್ಲ ಹೋಗ್ತಾ ಹೇಳ್ತೀನಿ ಬನ್ನಿ ಸದ್ಯದಲ್ಲೇ. ಆಹಾಹಾ, ನಿಮ್ಗೆ ಗೊತ್ತು ರೈಡ್ ರಿವ್ಯೂ ಮಾಡಿದ್ದೆ ಸದ್ಯದಲ್ಲೇ ಈ ಗಾಡಿನ ಅಂತ. ಹಿಮಾಲಯನಿಂದ ಇದಕ್ಕೆ ಬಂದುಬಿಟ್ರೆ ಯಾವುದೋ ಸಣ್ಣ ಆಟ ಸಾಮಾನು ಗಾಡಿ ಅನ್ನಂಗೆ ಅನಿಸುತ್ತೆ. ನಿಜ ಎಷ್ಟು ಸಣ್ಣ ಅಂದರೆ ಸಖತ್ ಕಾಂಪ್ಯಾಕ್ಟಾಗಿದೆ ಅನಿಸುತ್ತೆ. ದೇವ್ರೇ ಒಳ್ಳೇದು ಮಾಡಪ್ಪ, ರೈಡ್ ಚೆನ್ನಾಗಾಗಲಿ. ಇವತ್ತು ವಾರ್ಮ್ ಅಪ್ ಎಲ್ಲ ಆಗಿದೆ, ಸಖತ್ ಹ್ಯಾಂಡಿ ಶಾರ್ಟಾಗಿ ಸಖತ್ ಮಜಾ ಇದೆ ಇದು ಹೊಡಿಯೋಕ್ಕೆ ಗಾಡಿ. ಓ ಬ್ರೇಕಿಂಗ್ ಆ್ಯಕ್ಚುಲಿ ಇದು ಹಿಮಾಲಯನ್ಗಿಂತ ಚೆನ್ನಾಗಿ ಅನ್ನಿಸ್ತು ಗುರು. ಹಿಮಾಲಯನ್ ಥರ ಹೊಡೆಯೋಕ್ಕಾಗಲ್ಲ. ಆಫ್ ರೋಡು ನೋಡ್ಕೊಬೇಕು. ಓ ಮಿರರ್ ಇದಾಗ್ಬಿಟ್ಟಿದೆ ಲೂಸು. ಇವ್ರು ಹೇಳೋದಲ್ವಾ ಫಸ್ಟೇ ಟೈಟ್ ಮಾಡಿಸ್ಬೋದು ಇತ್ತು ಎಲ್ಲಾದರೂ. ನಾನು ಟೂಲ್ ಕಿಟ್ ಬೇರೆ ತಂದಿಲ್ಲ. ಹಾಯ್, ಎಲ್ಲಿ ಯಾವ ಎಲ್ಲಿಂದ ನೋಡಿದ್ರಿ? ಹೌದಾ, ಗೊತ್ತಾಯ್ತಾ ನಿಮಗೆ? ಯಾವ ಕಡೆ ಹೋಗ್ತಾ ಇದ್ರಿ? ಇಲ್ಲ ನಾ ಇಲ್ಲೇ ಬಂದೆ ಮೀಟ್ ಮಾಡ್ಲಿಕ್ಕೆ. ಹೌದಾ? ಓ ನೀವು ಅಲ್ಲಿಂದ ಬಂದ್ರಾ? ಸೂಪರ್, ಬನ್ನಿ ಮುಂದೆ ಹಂಗಂದ್ರೆ ಹೋಗೋಣ. ಹೋಗ್ಬೇಕಾ ಜೋಗಕ್ಕೆ ನೀವು? ಹಾಂ ಹೌದಾ, ಸೂಪರ್ ಬನ್ನಿ. ನಮಗೆ ನಮ್ಮ ಸಬ್ಸ್ಕ್ರೈಬರ್ ಪಾಪ ಒಂದಾವರ ಅಂತ ಹುಡ್ಕೊಂಬಂದಿದ್ದಾರೆ ಅವರು ಈ ಕಡೆಗೆ. ಓ ಕಾಟ್ಲೆ ಸಿಕ್ತು, ಒಟ್ಟಿಗೆ ರೈಡ್ ಮಾಡೋಣ ಬನ್ನಿ ಅಂದೆ. ಅದಕ್ಕೆ ಹೇಳೋಕ್ಕಾಗಲ್ಲ, ಹೆಚ್ಚು ಕಡಿಮೆ ಮಿಸ್ ಆದರೂ ಆಗ್ಬಿಡ್ತಾ ಇದೆ. ನಾನು ಸುಮ್ಮನೆ ಅಂದಾಜಲ್ಲಿ ನಿಲ್ಲಿಸಿದೆ, ಮೋಸ್ಟ್ಲಿ ಹೆಲ್ಮೆಟ್ ನೋಡಿ ಗೊತ್ತಾಗಿರುತ್ತೆ ಅವ್ರಿಗೆ. ಫಾಸ್ಟ್ ಲ್ಯಾಂಪ್ ಹೊಡೆದ್ರು ಅದಕ್ಕೆ ಸ್ಲೋ ಮಾಡಿದೆ ನಾನು. ಪಾ ಫುಡ್ ಪ್ಯಾಕ್ಸ್ ಹಂಗೆ ತರ್ಚುತ್ತೆ ಇದರಲ್ಲಿ, ಜಾಸ್ತಿ ಕರು ಸೇತ್ಕೊಳಕ್ಕಾಗಲ್ಲ ಗಾಡಿ ಅಷ್ಟೆಲ್ಲ ತೊಗೊಳಲ್ಲ. ಹಂಟರ್ ಒನ್ ಪ್ರಾಪರ್ ರೈಡ್ ಮಾಡ್ತಾ ಇದ್ದೀವಿ. ಲೆಫ್ಟ್ಗೆ ರೈಟ್ಗೆ ಫುಡ್ ಸ್ಕ್ರಾಪ್ ಸ್ಕ್ರಾಪ್ ಆಗ್ತಾ ಇದೆ, ಜಾಸ್ತಿ ಲೀನ್ಸ್ ಎತ್ಕೊಂಡಂಗೆ. ಡೀಪ್ ಕರ್ವ್ಸ್ ಇದೆ, ಸೊ ಸ್ವಲ್ಪ ನೋಡ್ಕೊಂಡು ಹೊಡಿತಾ ಇದ್ದೀನಿ. ಬಟ್ ಸಖತ್ತಾಗಿದೆ ವೈಂಡಿ ಆಗಿ ರೋಡ್ಸ್ ಮಾತ್ರ. ಐ ರಿಯಲಿ ಮಿಸ್ ಮೈ S1000 RR ಆ್ಯಕ್ಚುಲಿ. ಬ್ರೋ ಅಂದ್ಕೊಂಡು ಹೊಡಿಬೋದಿತ್ತು. ಬಟ್ ಒಂಥರ ಇದು ಓಡಿಸೋದಕ್ಕೆ ಮಜಾ ಇದೆ, ಬಿಕಾಸ್ ಸಖತ್ ಕಾಂಪ್ಯಾಕ್ಟಾಗಿ ಒಂಥರ ಪಾಕೆಟ್ ರಾಕೆಟ್ ಥರ ಅನಿಸುತ್ತೆ. ಲೈಕ್ ನಿಮ್ಗೇನೋ ದೊಡ್ಡ ಗಾಡಿ ಓಡಿಸ್ತಾ ಇದ್ದೀನಿ ಹೆವಿದು ಅಂತ ಅನಿಸಲ್ಲ. ಫ್ರೀಯಾಗಿ ಚೆನ್ನಾಗಿ ಅಜೈಲ್ ಆಗಿ ಓಡಿಸ್ಬೋದು ಹಿಂಗೆ ಒಂಥರ. ಬಿಕಾಸ್ ನಿಮಗೆ ಕ್ಲಾಸಿಕ್ 350 ಕಂಪೇರ್ ಮಾಡಿದ್ರೆ ವೆಯ್ಟ್ ಕೂಡ ಅಷ್ಟೇ ಇದು, ತುಂಬಾ ಕಡಿಮೆ. ಅನಿಮಲ್ ಕ್ರಾಸಿಂಗ್ ಎಲ್ಲೋ ಮಂಕಿ ಸ್ವಾಟ್ಸಾಪ್. ಒಂದು ವ್ಯೂ ಪಾಯಿಂಟ್ ಇದೆ, ಸಖತ್ತಾಗಿದೆ. ನಿಲ್ಸದ ಬರಲಿ ಎಲ್ಲ. ಬ್ರೋ ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ವೇಣುಗೋಪಾಲ್. ಸೂಪರ್ ಸೂಪರ್ ಬ್ರೋ, ನೈಸ್. ಪಾಪ ಅಲ್ಲಿಂದ ಬಂದೀರಾ, ಅದಕ್ಕೆ ಒಂದು ಒಳ್ಳೆ ರೈಡ್ ಮಾಡೋಣ ಅಂತ ಮಾಡಿದೆ. ಚೆನ್ನಾಗಿತ್ತ ರೈಡು? ಕೆಲವು ಸಲ ನಾವು ಯಾವ ಗಾಡಿ ಓಡಿಸ್ತೀವಿ ಮ್ಯಾಟ್ರ್ ಆಗೋದಿಲ್ಲ, ಗಾಡಿ ಓಡಿಸ್ತೀವಿ ಅನ್ನೋದಷ್ಟೇ ಮ್ಯಾಟ್ರ್ ಆಗೋದು. ಸೊ ಆ ಫೀಲಿಂಗಿಗೋಸ್ಕರ ಓಡಿಸ್ಬೇಕು ಅಷ್ಟೇ, ಇನ್ನೇನು ಮ್ಯಾಟ್ರ್ ಆಗಲ್ಲ ಅವರು. ನೋಡಿ, ನಾವು ಯಾವ ಗಾಡಿ ಇದ್ರೂ ಸೈ ರೈಡ್ ಅಂತಂದ್ರೆ ಹೊಡಿತಾ ಇರೋದನ್ನೇ. ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ, ಸುಮ್ಮನೆ ಹ್ಯಾಂಗಿಂಗ್ ಬ್ರಿಡ್ಜ್ ಮೇಲೆ ಒಂದು ರೈಡ್ ಮಾಡ್ಕೊಂಬರೋಣ, ಮಜಾ ಇರುತ್ತೆ. ಸೂಪರಾಗಿದೆ ಓಡಿಸೋದಕ್ಕೆ, ಒಂಥರ ತೂಗು ಸೇತುವೆ. ಅಲ್ಲಿ ನಮ್ಮ ಪಯಣ ಮೋಸ್ಟ್ಲಿ ಈ ಕಡೆ ಹಳ್ಳಿ ಇರುತ್ತೆ. ಪಾಪ ಹಳ್ಳಿಯವರು ಈ ಕಡೆ ಓಡಾಡ್ತಾ ಇರ್ತಾರೆ. ಸ್ಟಾಪ್ ಆ್ಯಂಡ್ ಗೋ. ಸಕ್ಕದಾಗಿದೆ ಆ್ಯಕ್ಚುಲಿ. ಒಂದು ನಿಂತ್ಕೊಂಡು ವೀವ್ ತೋರಿಸ್ತೀನಿ ನೋಡಿ. ವಾ ಹೋ, ಸೂಪರ್ ಗ್ರೋ. ಏನಿದು ಜಾಗದ ಹೆಸರು? ಜಾಗದ ಹೆಸರೇನು? ಸಂಸೆ ಹ್ಯಾಂಗಿಂಗ್ ಬ್ರಿಡ್ಜ್. ಮುಂದೆ ಹೋಗೋಣ, ಅವ್ರು ಹೋಗ್ಬಿಟ್ಟಿರ್ತಾರೆ ಅದಕ್ಕೆ. ಹಾಂ, ಮತ್ತೆ ಅವ್ರು ಮಿಸ್ ಆಗಿದ್ರೆ ಕಷ್ಟ. ಥ್ಯಾಂಕ್ ಯು ಬ್ರೋ. ಆಯಿತು, ಸಿಗೋಣ. ಸಾರಿ ತುಂಬ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ, ಸರಿನಾ? ಹಾಂ, ಸಿಗೋಣ. ಆಯಿತು, ಮೆಸೇಜ್ ಹಾಕಿ ಇನ್ಸ್ಟಾಲ್ಲಿ, ಸರಿನಾ? ಓಕೆ ಬ್ರೋ, ಸಿ ಯು. ಪ್ರಾಪರ್ ಹೈವೇ ಸ್ಟೇ ಸಿಕ್ತು ಗುರು. ಮತ್ತೆ ಎನ್ ಎಚ್ ಕೋಸ್ಟಲ್ ಲೈನು ಹೊಡೆದ್ವಿ. ಈ ಥರ ಇದು ಬಿಟ್ಟರೆ ರೋಡು ಏನು ನೆಮ್ಮದಿ ಗುರು ಹೊಡಿಯೋಕ್ಕೆ. ಒಂದೊಳ್ಳೆ ಲೀಟರ್ ಕ್ಲಾಸ್ ಬೈಕು. ನೀ ನಾಟ್ ಎ ಬಾಯ್. ಎಲ್ಲ ಬಿಟ್ಟು ಫೈನಲಿ ಒಳ್ಳೆ ಡೀಸೆಂಟ್ ಹುಡುಗ ಅಂತಾರ ಬುಲೆಟ್ ಕ್ಲಾಸಿಕ್ 350ಗೆ ಬಂದ್ಬಿಟ್ಟಿದ್ದೀನಿ. ಇವಾಗ ಫ್ಯೂಯಲ್ ಟ್ಯಾಂಕ್ ಇಂಡಿಕೇಟರ್ ಎಲ್ಲ ಬಂದ್ಬಿಟ್ಟಿದೆ ಇವರು. ಟೈಮು ಗೇಮು ಏನೇನೋ ಪರವಾಗಿಲ್ಲ. ಗೇರ್ ಇಂಡಿಕೇಟ್ರ್ ಇಲ್ಲ ಆದರೆ ಸ್ಟಿಲ್. ಸ್ನೇಹಿತರೆ, ನಾವಿವಾಗ ಕಾರವಾರದ ಕಡಲಿನ ತೀರದಲ್ಲಿದ್ದೀವಿ. ಎಲ್ಲ ಗ್ರೀನ್ರಿ ಎಲ್ಲ ಬಿಟ್ಬಿಟ್ಟು ಇವಾಗ ಹಾಗೆ ರೈಡ್ ಮಾಡ್ಕೊಂಡು ಬೀಚ್ ಸೈಡ್ ಬಂದಿದ್ದೀವಿ. ಸೊ ನಾವು ಬೀಚ್ ಸೈಡ್ ಹತ್ರ ಇಲ್ಲಿ ಜಂಗಲ್ ಲಾಡ್ಜಸ್ ಆ್ಯಂಡ್ ರೆಸಾರ್ಟ್ಸಿಗೆ ಬಂದಿದ್ದೀವಿ. ಏನಪ್ಪ ಹಿಂಗಿದೆ ಲಾಡ್ಜು ರೆಸಾರ್ಟ್ಸ್ ಅಂದ್ಕೊಂಡ್ರ? ಇಲ್ಲ, ಇದು ಜಸ್ಟ್ ಒಂದು ಸ್ಟಾಪು ಗಾಡಿ ಎತ್ಕೊಳೋದಕ್ಕೆ. ಇಲ್ಲಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ಬೋಟಲ್ಲಿ ಒಂದೊಳ್ಳೆ ಬೋಟ್ ರೈಡ್ ಹೋಗ್ತಾ ಇದ್ದೀವಿ ನೋಡಿ. ನಮ್ಮ ಜೊತೆಗೆ ಎಲ್ಲರೂ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ ಬೋಟ್ ರೈಡ್ಗೆ. ಆ ಪಿಲ್ಲರ್ಸ್ ಸೈಜ್ ನೋಡಿದ್ರು ಪಿಲ್ಲರ್ ನಮ್ಮ ಕ್ರೂ ಶಿಪ್ ಅಲ್ಲಿ ಕ್ಯಾಪ್ಟನ್ ಗಾಡಿ ಓಡಿಸ್ತಾ ಇದಾರೆ. ಕ್ಯಾಪ್ಟನ್ ಕ್ಯಾಪ್ಟನ್ ಜೊತೆಗೆ ತಂಡದವರು ಆನ್ಬೋರ್ಡ್ ಆಗಿದ್ದಾರೆ. ಅಯ್ಯಪ್ಪ, ನನಗೆ ನಿಜ ಹೇಳ್ತೀನಿ, ಕಾರವಾರ ಇಷ್ಟೊಂದು ಸರಿ ಬಂದಿದ್ದೀನಿ, ಬಟ್ ಇಲ್ಲಿ ಹಿಂಗಿದೆ ಒಂದು ಪ್ರಾಪರ್ಟಿ ಅಂತ ಹೇಳ್ಬಿಟ್ಟು ನನಗೆ ಐಡಿಯಾನೇ ಇರಲಿಲ್ಲ. ಅದಕ್ಕೆ ಹೇಳೋದು, ನಮಗೆ ಹತ್ರ ಹತ್ರ ಜಾಗಗಳಿದ್ರೂ ನಮ್ಮದು ಗೊತ್ತಿರೋದಿಲ್ಲ ಎಷ್ಟೊಂದು ಸರಿ ಹಿಂಗಿದೆ ಹಿಂಗೇನು ಅಂತಂದ್ಬಿಟ್ಟು ಬಂದು ಎಕ್ಸ್ಪ್ಲೋರ್ ಮಾಡ್ದಾಗಲೇ ಗೊತ್ತಾಗೋದು. ಸೊ ಸೂಪರ್ ಆಗಿದೆ. ಓ, ಅಕ್ಕಿಗಳೆಲ್ಲ ವೆಲ್ಕಮ್ ಮಾಡ್ತಿದ್ದೆ. ಕೊಯ್ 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 ಕೊಯ್. ಅಲೋ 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 ಅಲೋ. ನೋಡಿ, ಸಕ್ಕದಾಗಿದೆ ಆ್ಯಕ್ಚುಲಿ. ಆಯ್ ಆಯ್, ಬಂದೆ ಬಂದೆ. ನೀವು ಒಂದೊಂದು ಕಡೆನೂ ಒಂದೊಂದು ಹೆಸರು ನೋಡ್ತೀವಿ. ಪ್ರಿವಿಯಸ್ ಈ ನಾವು ಶರಾವತಿ ಅಡ್ವೆಂಚರ್ ಕ್ಯಾಂಪ್ ಅಂತ, ಇಲ್ಲಿ ದೇವಾಗ್ ಬೀಚ್ ರೆಸಾರ್ಟ್ ಅಂತ ಇದೆ. ಬಟ್ ಎಲ್ಲದೂ ಜಂಗಲ್ ಲಾಡ್ಜಸ್ ಆ್ಯಂಡ್ ರೆಸಾರ್ಟ್ಸ್ ಅವ್ರಿಗೆ ಸೇರುತ್ತೆ ಇದು. ಅದಕ್ಕೆ ಹೇಳಿದ್ದು, ವೆಬ್ಸೈಟ್ ನೋಡಿದರೆ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಇದು ನೀವು ಏನು ಬುಕಿಂಗ್ ಮಾಡಬೇಕು ಇದೆಲ್ಲ ಮಾಡ್ಬೋದು. ಮಾಂಗ್ಸ್ ಆ್ಯಂಡ್ ವೀಲ್ಸ್ ಅವ್ರಿಗೆ ಕನೆಕ್ಟ್ ಮಾಡಿದ್ರೆ ಸ್ವಲ್ಪ ಡಿಸ್ಕೌಂಟ್ ಕೂಡ ಮಾಡ್ಕೊಡ್ಬೋದು ನೀವು ಬರೋ ಪ್ಲ್ಯಾನ್ಸ್ ಹಾಕಿದರೆ. ಸೊ ನಮ್ಮ ಮರಿಬೇಡಿ, ಇಲ್ಲಿ ಇವಾಗ ಎಂಟ್ರಿ ಕೊಡೋಲ್ಲ. ನಾವು ಯಾಕೆ ನಡೆಯೋದು ಅಂತ ಜೀಪಲ್ಲೇ ಹೊಡ್ಬಿಟ್ವಿ ಅಂತಾಗಿ. ಕುಲ್ಕಬೇಡ ಕುಲ್ಕಬೇಡ ಸಿಲ್ಕು, ಯಾವುದೇ ಸಾಂಗ್ ಅಂತ ನೋಡ್ತಾ ಇದ್ದೀರಾ? ಎಲ್ಲ ಕಡೆ ಕರ್ನಾಟಕ ಸರ್ಕಾರ ಜೀಪ್ ಅಂತೂ ಬರುತ್ತೆ. ನಮ್ಮ ರೂಮ್ ನಂಬರ್ 16 ಬಂದಿದೆ. ಡ್ರಾಪಿಗೆ ಲಗೇಜು, ನೋಡೋಣ ಗುರು ಹೇಗಿದೆ ಅಂತ ಹೇಳ್ಬಿಟ್ಟು. ಸೊ ನೋಡೋಣ ರೂಮ್ನ. ಆ್ಯಕ್ಚುಲಿ 3 ಇದೆ, ಬಟ್ ನಾವು ಒಬ್ಬರೇ ಇರೋದು. 3 ಬೆಡ್ಡಲ್ಲೂ ಒಬ್ಬರೇ ಮಲ್ಕೊಳ್ಳಲ್ಲ. ಇಲ್ಲೂ ಅಷ್ಟೇ, ಚೆನ್ನಾಗಿದೆ ಆ್ಯಕ್ಚುಲಿ. ಎಲ್ಲ ಕ್ಲೀನಾಗಿದೆ. ಫ್ಯಾನ್ ಬೇಡ ಅಂದರೆ ಎ ಸಿ ಇದೆ, ಎ ಸಿ ಬೇಡ ಅಂದರೆ ಫ್ಯಾನ್ ಇದೆ. ವಾಟರ್ ಬಾಟಲ್ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕಬೋರ್ಡ್ ಇದೆ.
ವಾಶ್ರೂಮೆ ಮೈನು ಹೇಗಿದೆ ನೋಡೋಣ. ಫುಲ್ ಕ್ಲೀನಾಗಿದೆಯಾ ಅಂತ ಚೆನ್ನಾಗಿದೆ ಆ್ಯಕ್ಚುಲಿ ವಾಶ್ರೂಮು. ಹಿಂಗೆ ಶ್ಯಾಂಪು ಇದು ಎಲ್ಲ ಅದು ಕೊಟ್ಟಿದ್ದಾರೆ. ಸೂಪರ್ ಹಾಟ್ ವಾಟರ್ ಅವೈಲೇಬಿಲಿಟಿ ಕೂಡ ಇದೆ. ಸೊ ಎಲ್ಲ ಕಡೆ ಒಂದೊಂದು ಸ್ಪೆಷಾಲಿಟಿ ಇರ್ತಲ್ಲ, ಈ ಕಡೆ ಏನು ಗೊತ್ತಾ ಸ್ಪೆಷಾಲಿಟಿ? ನಾವು ಹಿಂಗೆ ಬಂದು ಇಲ್ಲಿ ಕೂತ್ರೆ ಸ್ಟ್ರೈಟ್ ನಮಗಿರೋದೆ ಬೀಚು. ನಿಮ್ಗೆ ಗೋಪುರ ಅಲ್ಲಿ ಕಾಣಿಸಲ್ಲ, ಬಟ್ ರಿಯಲೈಸಲ್ಲಿ ಕಾಣಿಸುತ್ತೆ. ಹೋಗ್ಬಿಟ್ಟು ತೋರಿಸ್ತೀನಿ ಆಮೇಲೆ. ಇಲ್ಲಿ ಎಲ್ಲರಿಗೂ ಕಷ್ಟ ಆಗಿದೆ ಬರ್ತಿದ್ದಂಗೆ. ಬಾಳೆಗೊನೆ ಸಿಗುತ್ತೆ, ಹಾಗೆ ಈ ಕಡೆ ಬಂದರೆ ಏನಿದೆ ನೋಡೋಣ. ಮೆನು ಒಂದ್ಸಲ ಸಲಾಡ್ ಇದೆ ಅಣ್ಣ. ಇದೇನಣ್ಣ? ಓ, ಬದನೆಕಾಯಿ ಕರಿ, ಚಪಾತಿ. ಓ ಸೂಪರ್ ಅಣ್ಣ. ಓ, ಇದು ಎಣ್ಗಾಯಿ, ಎಣ್ಗಾಯಿ ಅಂತಾರಲ್ಲ ಅದು, ಬೀನ್ಸ್ ಪಲ್ಯ. ಓ, ಇದು ದಿಸ್ ಈಸ್ ಕಾಲ್ಡ್ ಬಾಯಿಲ್ಡ್ ರೈಸ್. ದಿಸ್ ಈಸ್ ಗುಡ್ ಫಾರ್ ಹೆಲ್ತ್ ಅಂಡ್ ಯು ಡೋಂಟ್ ಗೆಟ್ ಮಚ್ ಇಟ್. ಕಟ್ಲೆಟ್, ಪಲಾವು, ನಾರ್ಮಲ್ ರೈಸ್. ಇನ್ ಬಿ ಸೈಡ್ ದೇ ವಿಲ್ ಹ್ಯಾವ್ ಬಾಯಿಲ್ಡ್ ರೈಸ್, ಸಾಂಬಾರ್ ಅಣ್ಣ. ಇದೇನು ಕ್ಯಾರೆಟ್ ಅಲ್ವಾನಾ? ಕ್ಯಾರೆಟ್ ಪಾಯಸ, ಕಲ್ಲಂಗಡಿ ಹಣ್ಣು. ಈ ತರ ಕಟ್ ಮಾಡಿಟ್ರೆ ಇನ್ನೂ ಚೆನ್ನಾಗಿ ಅನ್ಸುತ್ತೆ. ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ ಕೂಡ ಇದೆ. ಹಂಗೆ ಇದೇನಣ್ಣ ಸೂಪ? ಓ, ಯಾವ್ದೋ ಕರಿ ಅದು, ನನಗೆ ಅರ್ಥ ಆಗಲ್ಲ. ಓಕೆ, ಇಲ್ಲೂ ಅಷ್ಟೇ ಚೆನ್ನಾಗಿದೆ. ಏನಂತಂದ್ರೆ ಇಲ್ಲಿ ಡೈನಿಂಗ್ ಹಾಲು ಹಿಂಗೆ ಸ್ವಲ್ಪ, ಈ ಕಡೆ ಇಲ್ಲೂ ಅಷ್ಟೇ. ನೀವು ನೋಡಿದ್ರೆ ಒಂದು ಒಳ್ಳೆ ಬೀಚ್ ವ್ಯೂ ಇದೆ. ಸೊ ನೋಡ್ಕೊಂಡು ನೋಡಿಕೊಂಡು ಹೊಟ್ಟೆ ತುಂಬಿಸ್ಕೋಬೋದು. ಎಸ್, ಎಲ್ಲರ ಕೈಲಿ ಮೊಬೈಲು, ಎಲ್ಲರೂ ರೆಕಾರ್ಡಿಂಗು. ಸಂಜೆ 6 ಗಂಟೆ ಆಗಿದೆ, ನಮ್ಮ ರೂಮಿಂದ ಹಿಂಗೆ ಆಚೆಗೆ ಬಂದ್ವಿ. ಹಿಂಗೆ ನೋಡೋಣ ಒಂದ್ಸಲ ಬೀಚ್ ಕಡೆ ಹೋಗಿ ಹೇಗಿದೆ ಅಂತ ಹೇಳ್ಬಿಟ್ಟು ಅಂತ. ಯೋ, ಹಲೋ ಗಾಯ್ಸ್. ಅದಕ್ಕೆ ಹೇಳೋದು ಚಿಲ್ಲಿಂಗ್ ಆ್ಯಂಡ್ ಕಿಲ್ಲಿಂಗ್ ಅಂತ. ಎಲ್ಲ ಚಿಲ್ ಮಾಡ್ತಾಯಿದ್ದಾರೆ. ಸುತ್ತಲೂ ನೋಡಿ ಕ್ಯಾಂಪ್ ಫೈರ್ಗೆಲ್ಲ ಅರೇಂಜ್ಮೆಂಟ್ ಮಾಡಿದ್ದಾರೆ, ಸಕ್ಕತ್ತಾಗಿದೆ. ಈಗ ಹೇಳ್ತಾ ಇರೋದು ಪ್ರಾಪರ್ ಅರೇಂಜ್ಮೆಂಟ್ಸ್ ಇದೆ ಇಲ್ಲಿ ನೋಡಿ. ಯಾರ್ದು ತೊಂದರೆ ಇಲ್ಲ, ಫುಲ್ಲು ಪ್ರೈವೇಸಿ ಇದೆ. ಬೀಚಸ್ಸು ಸೂಪರು, ಹಂಗೆ ಒಳ್ಳೆ ಸನ್ಸೆಟ್ಟು. ಹಾಂ ಹಾಂ ಹಾಂ, ಬಟ್ ಬೀಚ್ ಬರ್ತೀರಾ ನೀವು? ಹಿಂಗೇನೆ ಒಂದು ರೌಂಡು. ಸಖತ್ ಪ್ರೈವೇಸಿ ಇದೆ ಬೇಸಿಕಲಿ, ನಿಮಗೆ ಪ್ರೈವೇಸಿ ಬೇಕನ್ನೋ ಥರ ಇದ್ರೆ. ಮತ್ತು ಕಾಮ್ ಆಗಿದೆ, ಒಂಥರ ಬೀಚಸ್ಸಿಗೆ ಬಂದರೆ ತುಂಬ ಕ್ರೌಡೆಡ್ ಇದ್ರೂ ಇಷ್ಟ ಆಗೋದಿಲ್ಲ ನಾರ್ಮಲಿ ನಮಗೆ. ಸೊ ಇದು ಆ ಥರ ಇಲ್ಲ, ಫುಲ್ಲು ಕಾಮಾಗಿ ಪೀಸ್ಫುಲ್ಲಾಗಿ ಜಾಗ ಒಂಥರ ಚೆನ್ನಾಗಿದೆ. ಒಂದೊಳ್ಳೆ ಬ್ಯೂಟಿಫುಲ್ ಸನ್ಸೆಟ್ ಸಿಕ್ತು ನಮಗೆ, ಒಳ್ಳೆ ಜಾಗ. ಮತ್ತು ನಿಮ್ಗೆ ಇದೆಲ್ಲ ಆಗಿ ಸನ್ಸೆಟ್ ಆದಮೇಲೆ ಚಿಲ್ ಮಾಡೋದಕ್ಕೆ ಬೇಕಂತ ಹೇಳಿದ್ರೆ ನಿಮಗೆ ಬೇರೆ ಫೆಸಿಲಿಟೀಸ್ ಕೂಡ ಅವೈಲಬಿಲಿಟಿ ಇದೆ. ಇಲ್ಲ ನಿಮಗೆ ಕಾಣ್ತಾ ಇದೆ ಹಾಗೆ ಸ್ವಲ್ಪ ಹಿಂಗೆ ಈ ಕಡೆಗೆ ಬಂದರೆ ನೋಡಿ ಸ್ನ್ಯಾಕ್ಸ್ ಇದೆ. ಚೇತನ್ ಇಟ್ಕೊಂಡಿದ್ದಾರೆ. ಏನೇನಿದೆ ಬ್ರೋ? ಗೋಬಿ ಮಂಚೂರಿ, ಚಿಕನ್, ಸೌತೆಕಾಯಿ. ಓಕೆ, ವೆಜ್ಜು ನಾನ್ ವೆಜ್ ಎರಡೂ ಇದೆ. ಸೊ ಕಾಫಿ ಟೀ ತೊಗೊಂಡು ಸ್ನ್ಯಾಕ್ಸ್ ತೊಗೊಂಡು ಚಿಲ್ಲಾಕ್ಸ್ ಮಾಡ್ಬೋದು. ಗೋಬಿ ಮಂಚೂರಿಯನ್ನು ಇಟ್ಕೊಂಡು ಬಂದು ನನಗೆ ಕ್ಯಾಂಪ್ ಫೈರ್ ಹಾಕಿದ್ದಾರೆ. ಜಸ್ಟ್ ಬೆಳಗ್ಗೆಲ್ಲಿ ಚೆನ್ನಾಗಿ ಚಿಲ್ ಮಾಡೋಕೆ ಅಂತ. ಅಗೈನ್